ಯಶೋಧರೆ ಹುಟ್ಟು ಬಂದರೆ ತನಗಾದ ಅನ್ಯಾಯ ಏನಿತ್ತು ಅನ್ನೋದನ್ನು ಹೆಂಗೆ ಹೇಳ್ಕೊತಾಳೆ ಅನ್ನೋದನ್ನು ಈ ಕವಿತೆ ಸಾರ. ಅವಳು ಹೇಳ್ತಾ ಇದ್ದಾಳೆ, ಅಂದು ನಟ್ಟಿರುಳ ಮಹಾರಾತ್ರಿ, ನನ್ನ ಕರಾಳ ದಿನದ ಸರಿರಾತ್ರಿ, ರೋಹಿಣಿ ನದಿಯ ವ್ಯಾಜ್ಯಕ್ಕೆ ಗಡಿಪಾರಾಗಿ ಕಾಡಿಗೆ ಹೊರಟು ನಿಂತ ನನ್ನ ಸಿದ್ಧಾರ್ಥನೇ, ಅರ್ಥಾತ್ ನನ್ನ ಒಡೆಯನೇ, ಕ್ಷಮೆ ಇರಲಿ ಈ ಸಮಾಜದ ಕ್ರೂರತನಕ್ಕೆ, ಇತಿಹಾಸ ತಿರುಚಿದ ಮಹಾ ನೀಚರಿಗೆ. ನೀನು ಅದು ಯಾವುದೋ ರೋಗಿ ನೋಡಿದೆಯಂತೆ, ಇನ್ಯಾರದೋ ಹೆಣ ನೋಡಿದೆಯಂತೆ, ಮತ್ತಾರೋ ಮುಪ್ಪಿನವನ ನೋಡಿ ವೈರಾಗ್ಯ ಬಂದು ಹೆಂಡತಿ ಮಕ್ಕಳ ಬಿಟ್ಟು ಕಾಡಿಗೆ ಹೊರಟು ಬಿಟ್ಟೆಯಂತೆ. ಆಹಾ, ಈ ಸುಖ ಸುಳ್ಳು ಸೃಷ್ಟಿ ಮಾಡಿದ ಸುಳ್ಳರಿಗೆ ಅದೇನೆಂದು ಕರೆಯಲಿ? ನನಗೆ ಚೆನ್ನಾಗಿ ನೆನಪಿದೆ, ಅಂದು ಹಿಂಸೆಯ ನಾಶದ ದೊರೆಯಾದ ನಿನಗೆ ರೋಹಿಣಿ ನದಿಗಾಗಿ 2 ರಾಜ್ಯಗಳ ವ್ಯಾಜ್ಯ ಸಾವಿರಾರು ಜನರ ಮಾರಣ ಹೋಮದ ದ್ಯೋತಕದಂತೆ ಕಂಡಿತ್ತು. ನಿನ್ನ ಗಡಿಪಾರು ಮಾಡಲು ನಮ್ಮವರಿಗೆಲ್ಲ ಮುಂದೆ ಸೃಷ್ಟಿಸಿದ ಹುನ್ನಾರಕ್ಕೆ ನೀ ತಲೆಬಾಗಲೇಬೇಕಾಯಿತು. ಮಾವನವರ ಮತ್ತು ನಿಮ್ಮ ಸತಿಸುತರ ರಕ್ಷಿಪ ಹೊರೆ ನಿಮ್ಮ ಮೇಲಿತ್ತು. ಹಾಗೆ ನಿನ್ನ ಕಾಡಿಗಟ್ಟುವ ಸಮಯ ಸಾಧಕತನ ಕೆಲವರಿಗೆ ಅರಿಕೆಯಾಗಿತ್ತು. ನನ್ನ ಮಾವನವರ ಮಾನ ಉಳಿಸಲು ನಿನ್ನ ಯಶೋರಾಹುಲರ ರಕ್ಷಿಪ ದಾರಿ ಎಂದರೆ ನೀನು ಕಾಡಿಗೆ ನಡೆಯುವುದೊಂದೇ. ಎದರಬೇಡ ಯಶು, ನಾ ಕಾರಿರುಳ ರಾತ್ರಿ ಬರಿದಾಗಿ ಸರಿದು ಹೋಗುತ್ತಿದ್ದರೂ ನಾ ಹಿಂಸೆಯ ನಾಡಿಗೆ ಅಹಿಂಸೆಯ ಬೆಳಕ ಹೊತ್ತು ತರುವೆ. ಸಾಧ್ಯವಾದರೆ ಧರೆಯ ಮೇಲಿನ ಭವ ಬಂಧನಗಳಿಗೆ ನವಭಾವ ತುಂಬಿ ಬರುವೆ. ನೀನು ಬರೀ ಮನೆಯ ದೀಪ ಹಾರಿತೆಂದು ಕೊರಗಬೇಡ, ಧರೆಯ ದೀಪ ಪ್ರಜ್ವಲಿಸಿ ಧರಣಿ ಮೇಲಿನ ಪಾಪದ ದೀಪ ನಂದುವ ಕಾಯಕಕ್ಕೆ ಎಣ್ಣೆ ಎರೆಯುವೆಯ ಎಂದು ಭಿನ್ನವಿಸಿದರಲ್ಲ, ನಾನೆಷ್ಟು ಭಾಗ್ಯವಂತೆ ನನ್ನೊಡೆಯ. ಜಗಕ್ಕೆ ದೀಪ ಹಚ್ಚಲಾರದ ನನಗೆ ಆ ದೀಪಕ್ಕೆ ತೈಲವಾಗೋ ಭಾಗ್ಯ ನೀಡಿದಿರಲ್ಲ, ಅಷ್ಟು ಸಾಕು ಬಿಡಿ. ನಾ ನಿಮ್ಮ ಬುದ್ಧ ಬೆಳಕಿನಲ್ಲಿ ಬೆಂದು ಸುಬುದ್ಧಿಯಾಗಿ ಉರಿದು ಹೋಗುವೆ. ಚಿಂತೆ ಬೇಡನಾಥ, ನೀನು ತುಂಬು ಗರ್ಭಿಣಿಯನ್ನೇನು ಕಾಡಿಗಟ್ಟಲಿಲ್ಲವಲ್ಲ. ಹೆಂಡತಿ ಮಕ್ಕಳ ಅರಮನೆಯಲ್ಲಿ ರಕ್ಷಿಸಿ ಇಡೀ ಸಾಕ್ಯ ಕುಲದ ನೆಮ್ಮದಿಯ ಬಯಸಿ ನೀನು ಕಾಡಿಗೆ ಹೊರಡಲು ಸಿದ್ಧನಾದೆಯಲ್ಲ. ಮಾವನವರು ನಿನಗಿದ್ದ ಹೆಸರು ಸಿದ್ಧಾರ್ಥ ಸಾರ್ಥಕವಾಯಿತು, ಬುದ್ಧನೆಂಬ ಬೆಳಕಿಗೆ ಕಿರಣವಾಯಿತು. ನಾ ಲೋಕ ಹೇಳುವಂತೆ ನಿನ್ನ ಅಗಲಿಕೆಯ ಅವಮಾನದಲ್ಲಿ ಅಳುತ್ತಾ ಕೂತಿಲ್ಲ. ರಾಹುಲನ ಭವಿಷ್ಯಕ್ಕೆ ಬದ್ಧವಾಗಿ ನಿಮ್ಮ ಬುದ್ಧತನಕ್ಕೆ ಬೆಂಬಲವಾಗಿ ಸಲಹುವ ಪಣ ತೊಟ್ಟಿರುವೆ. ಹೋಗಿ ಬನ್ನಿ ನನ್ನೊಡೆಯ, ಕತ್ತಲೂರಿಗೆ ಬೆಳಕ ಹೊತ್ತು ತರುವ ಮಾರುತ ನೀನು. ನತ್ತು ಬಿಗಿ ಮಾಡಿ ಅತ್ತಿತ್ತ ಅಲುಗಾಡದೆ ಮುತ್ತಿನ ಸತಿಯಾಗಿ ಕಾಯುತ್ತಿರುವೆ. ಅದೆಷ್ಟೋ ಹೆಣ್ಣುಗಳ ಜನ್ಮಕ್ಕೆ ಸಿಗದ ಬೆಳಕಿನೊಡೆಯನ ಸತಿಯ ಭಾಗ್ಯ ನನಗೆ ಸಿದ್ಧಿಸಿದೆ. ಅಹಿಂಸಾ ಜೀವಿಯ ಸಂಜೀವಿನಿಯಾಗಿ ನಾ ಯಶೋಧರೆ ಮಾತ್ರವಲ್ಲ, ಸಾಕ್ಯ ಕುಲದ ಮಾನ ಉಳಿಸೋ ಗರತಿ ಗಂಗವನಂತೆ ಅಜರಾಮರ ಮಾಡಿದ ನನ್ನ ಗೌತಮನೇ, ನಾನು ನಿನಗೆ ಸಕಲ ಜನ್ಮವಿದ್ದರೆ ಅಷ್ಟೂ ಜನ್ಮಕ್ಕೂ ನಂಟಾಗಿರುವೆ. ನೆನಪಿರಲಿ, ಹೋಗಿ ಬನ್ನಿ ನನ್ನೊಡೆಯ. ಧನ್ಯವಾದಗಳು. ಕವನದ ಶೀರ್ಷಿಕೆ ಯುದ್ಧಕ್ಕೆ ಪರಿಹಾರ ಬುದ್ಧನ ಮಾರ್ಗವೇ ಉತ್ತಮ. ಬುದ್ಧ ರಾಜನಾಗಿ ರಾಜ್ಯವನ್ನು ಆಳಬೇಕೆಂದು ಆಸೆ ಪಟ್ಟವನಲ್ಲ. ಬುದ್ಧ ರಾಜನಾಗಿ ರಾಜ್ಯವನ್ನು ಆಳಬೇಕೆಂದು ಆಸೆ ಪಟ್ಟವನಲ್ಲ. ತಂದೆ ತಾಯಿ ಬಂಧು ಬಳಗದವರೆಂಬ ಮಮತೆಗೆ ಸಿಲುಕಿದವನಲ್ಲ. ತಂದೆ ತಾಯಿ ಬಂಧು ಬಳಗದವರೆಂಬ ಮಮತೆಗೆ ಸಿಲುಕಿದವನಲ್ಲ. ಹೆಂಡತಿ ಮಕ್ಕಳ ಮೋಹಕ್ಕೆ ಒಳಗಾದವನಲ್ಲ. ಹೆಂಡತಿ ಮಕ್ಕಳ ಮೋಹಕ್ಕೆ ಒಳಗಾದವನಲ್ಲ. ಗೌತಮ ಬುದ್ಧನು ಅಂದು ಇಂದು ಮುಂದು ಎಂದೆಂದು ಸರ್ವರ ಬಾಳಿಗೆ ಬೆಳಕಂತಿರುವ. ಗೌತಮ ಬುದ್ಧನು ಅಂದು ಇಂದು ಮುಂದು ಎಂದೆಂದು ಸರ್ವರ ಬಾಳಿಗೆ ಬೆಳಕಂತಿರುವ. ಇಂದು ನಾನು ನನ್ನದೆಂಬ ದುರಹಂಕಾರದ ಕಿಚ್ಚು ಮನದೊಳಗೆದ್ದು, ಇಂದು ನಾನು ನನ್ನದೆಂಬ ದುರಹಂಕಾರದ ಕಿಚ್ಚು ಮನದೊಳಗೆದ್ದು ನನ್ನದೇ ನಡೆಯಬೇಕೆಂಬ ಹಠದಲ್ಲಿ ಬಿದ್ದು ಸ್ವಾರ್ಥದ ಸುಳಿಯಲ್ಲಿ ಸಿಲುಕಿ ಮದವೇರಿದ ಮದ್ದಾನೆಯಂತೆ ಅಬ್ಬರಿಸಿ ಆರ್ಭಟಿಸುತ್ತಿರುವರು. ಸ್ವಾರ್ಥದ ಸುಳಿಯಲ್ಲಿ ಸಿಲುಕಿ ಮದವೇರಿದ ಮದ್ದಾನೆಯಂತೆ ಅಬ್ಬರಿಸುತ್ತಿರುವರು. ಇಡೀ ಜಗತ್ತನ್ನೇ ಗೆಲ್ಲುವೆ ಎಂಬ ಭ್ರಮೆಯಲ್ಲಿ ಮುಳುಗುವರು. ಇಡೀ ಜಗತ್ತನ್ನೇ ಗೆಲ್ಲುವ ಎಂಬ ಭ್ರಮೆಯಲ್ಲಿ ಮುಳುಗುವರು. ಜಾತಿ ಮತ ಧರ್ಮವೆಂಬ ಹಮ್ಮಿನ ಹಮಲಿನಲ್ಲಿ ಮಾನವೀಯ ಮೌಲ್ಯವನ್ನು ಮರೆತು ಯುದ್ಧವ ಸಾರುತ್ತಿರುವರು ತಿಳಿಗೇಡಿಗಳಿವರು.
ಜಾತಿ ಮತ ಧರ್ಮವೆಂಬ ಹಮ್ಮಿನ ಹಮಲಿನಲ್ಲಿ ಮಾನವೀಯ ಮೌಲ್ಯವನ್ನು ಮರೆತು ಯುದ್ಧವ ಸಾರುವ ತಿಳಿಗೇಡಿಗಳಿವರು. ಭಯೋತ್ಪಾದನೆ ಎಂಬ ನೀಚ ಕೃತ್ಯದ ಹೆಸರಿನಲ್ಲಿ ದೇಶಗಳ ನಡುವೆ ದ್ವೇಷವ ಬಿತ್ತಿ ಬೀಗುವರಿವರು. ಭಯೋತ್ಪಾದನೆ ಎಂಬ ನೀಚ ಕೃತ್ಯದ ಹೆಸರಿನಲ್ಲಿ ದೇಶಗಳ ನಡುವೆ ದ್ವೇಷವ ಬಿತ್ತಿ ಬೀಗುವರಿವರು. ಒಂದು ದೇಶದ ನಾಯಕ ಮತ್ತೊಂದು ದೇಶದ ನಾಶವನ್ನು ಬಯಸುತ್ತಿರುವರು. ಒಂದು ದೇಶದ ನಾಯಕ ಮತ್ತೊಂದು ದೇಶದ ನಾಶವನ್ನು ಬಯಸುತ್ತಿರುವನು. ಇಡೀ ಜಗತ್ತೇ ಯುದ್ಧದ ಭಯದ ಭೀತಿಯಲ್ಲಿ ನಲುಗಿ ಹೋಗುವಂತೆ ಮಾಡುವರು. ಇಡೀ ಜಗತ್ತೇ ಯುದ್ಧದ ಭಯದ ಭೀತಿಯಲ್ಲಿ ನಲುಗಿ ಹೋಗುವಂತೆ ಮಾಡುವರು. ಒಬ್ಬರ ಸುಖಕ್ಕೆ ಸಾವಿರಾರು ಲಕ್ಷಾಂತರ ಮುಗ್ಧ ಜೀವಿಗಳು ಬಲಿಪಶುವಾಗುವರು. ಒಬ್ಬರ ಸುಖಕ್ಕೆ ಸಾವಿರಾರು ಲಕ್ಷಾಂತರ ಮುಗ್ಧ ಜೀವಿಗಳು ಬಲಿಪಶುವಾಗುವರು. ಮಾನವನೇ ಮಾನವನ ಅನವತಿಗೆ ಕಾರಣೀಕರ್ತನಾಗಿರುವನು. ಮಾನವನೇ ಮಾನವನ ಅನವತಿಗೆ ಕಾರಣೀಕರ್ತನಾಗಿರುವನು. ಜಗದ ಶಾಂತಿಗೆ ಮಾನವನ ನೆಮ್ಮದಿಗಾಗಿ ಬುದ್ಧನಂತೆ ಬದಲಾಗೋಣ. ಜಗದ ಶಾಂತಿಗೆ ಮಾನವನ ನೆಮ್ಮದಿಗಾಗಿ ಬುದ್ಧನಂತೆ ಬದಲಾಗೋಣ. ಹೃದಯದ ಕಣ್ಣನ್ನು ತೆರೆದು ಮಾನವೀಯ ಮೌಲ್ಯವನ್ನು ರೂಢಿಸಿಕೊಳ್ಳೋಣ. ಹೃದಯದ ಕಣ್ಣನ್ನು ತೆರೆದು ಮಾನವೀಯ ಮೌಲ್ಯವನ್ನು ರೂಢಿಸಿಕೊಳ್ಳೋಣ. ಬುದ್ಧನ ತತ್ವದಂತೆ ನಡೆದರೆ ಸಮಸ್ತ ಜಗತ್ತೇ ಸುಖ ಶಾಂತಿ ಕಾಣುವುದು. ಬುದ್ಧನ ತತ್ವದಂತೆ ನಡೆದರೆ ಸಮಸ್ತ ಜಗತ್ತೇ ಸುಖ ಶಾಂತಿ ನೆಮ್ಮದಿ ಕಾಣುವುದು. ದ್ವೇಷವನ್ನು ಮನದಿಂದ ಅಳಿಸುವ ಪ್ರೀತಿ ವಿಶ್ವಾಸವನ್ನು ಎಲ್ಲರಿಗೂ ಹಂಚೋಣ. ದ್ವೇಷವನ್ನು ಮನದಿಂದ ಅಳಿಸುವ ಪ್ರೀತಿ ವಿಶ್ವಾಸವನ್ನು ಎಲ್ಲರಿಗೂ ಹಂಚೋಣ. ವಿಶ್ವದೆಲ್ಲೆಡೆಯೂ ಸ್ನೇಹದ ಸಂಕೋಲೆಯ ಮಮತೆಯ ಮನೆ ಮಾಡುವಂತಾಗಲಿ. ವಿಶ್ವದೆಲ್ಲೆಡೆಯೂ ಸ್ನೇಹದ ಸಂಕೋಲೆಯ ಮಮತೆಯು ಮನೆ ಮಾಡುವಂತಾಗಲಿ. ವಿಶ್ವ ಮಾನವರು ನಾವೆಲ್ಲರೂ ಎಂದು ಒಂದಾಗಿ ಸಂಭ್ರಮದಿಂದ ಬಾಳೋಣ. ವಿಶ್ವ ಮಾನವರು ನಾವೆಲ್ಲರೂ ಎಂದು ಒಂದಾಗಿ ಸಂಭ್ರಮದಿಂದ ಬಾಳೋಣ. ಅವಕಾಶಕ್ಕಾಗಿ ಧನ್ಯವಾದಗಳು. ಬುದ್ಧನ ಹುಡುಕಲು ಸಾಧ್ಯವೇ? ರಕ್ತದ ವಾಸನೆಯಲ್ಲಿ ಬುದ್ಧನ ಹುಡುಕಲು ಸಾಧ್ಯವೇ? ಬುದ್ಧ, ನೀನಾವರಿಸಿದ ಮನವೆಲ್ಲ ಶುದ್ಧ. ಬುದ್ಧ, ನೀನಾವರಿಸಿದ ಮನವೆಲ್ಲ ಶುದ್ಧ. ರಕ್ತ, ನೀನಾವರಿಸಿದ ಕಣವೆಲ್ಲ ಯುದ್ಧ. ರಕ್ತ, ನೀನಾವರಿಸಿದ ಕಣವೆಲ್ಲ ಯುದ್ಧ. ಆದರಿಲ್ಲಿ ಕೊಳೆತು ನಾರುತ್ತಿದೆ ರಕ್ತದೋಕುಳಿ. ಕೊಳೆತು ನಾರುತ್ತಿದೆ ರಕ್ತದೋಕುಳಿ. ದೇಹದ ಅಂಗಾಂಗಗಳನ್ನು ಕತ್ತರಿಸಿ ಫ್ರಿಡ್ಜಿನೊಳಗೆ ಮಾಂಸದ ಮುದ್ದೆಯಾಗಿ. ಕೊಳೆತು ನಾರುತ್ತಿದೆ ದೇಹದ ಅಂಗಾಂಗಗಳನ್ನು ಕತ್ತರಿಸಿ ಫ್ರಿಡ್ಜಿನೊಳಗೆ ಮಾಂಸದ ಮುದ್ದೆಯಾಗಿ ಉಣಲು ಸಿದ್ಧವಾಗಿ ಕೂಗುತ್ತಿದೆ ಕುಕ್ಕರಿನಲ್ಲಿ. ರುಂಡ ಮುಂಡ ಛೇದಿಸಿದ ಗಮಲಿನಲ್ಲಿ. ಬುದ್ಧನ ಹುಡುಕಲು ಸಾಧ್ಯವೇ? ಹರಿದು ಹಾರಿ ಹೆಪ್ಪುಗಟ್ಟಿದ ರಕ್ತದ ಆ ಕಲೆ ರಾಮ ರಾಮನೆಂದು ಉಸಿರು ಬಿಡುವವನಿಗೆ ರಹೀಮನೆಂಬುವನ ರಕ್ತ ಹರಿದು ಬದುಕಿದ್ದಾನೆ. ಧನ ಕುಯ್ಯುವಾಗ ಬಟ್ಟೆಗೆ ಅಂಟಿದ ರಕ್ತ ಅದ ನೋಡಿ ಅವ ದೂರ ಸರಿದ. ಅಲ್ಲಾ ಎಂದು ಅಲಾಲ್ ಮಾಡಿದ ಬಾಡು ನಮ್ಮ ಕೋಣೆಯ ಒಲೆಯಲ್ಲಿ ಕುದಿಯುತ್ತಿದೆ ಅಲುಗಾಡಿ. ಉಣಲು ಆತುರ ವಾಸನೆಗೆ. ರಕ್ತ ಬೇಯಿಸಿ ಲಾಕಿ ಮಾಡಿದರೆ ಎಷ್ಟು ಕೊಟ್ಟರೂ ಕೊನೆ ಆದೀತೆ ಅವರ ಆಸೆಗೆ. ಮಾಂಸ ಮಾರುವವರು ಬಂದರೆ ಮೈಲಿಗೆಯಂತೆ ಮನೆಯೊಳಗೆ. ಮಾಂಸ ಮಾರುವವರು ಬಂದರೆ ಮೈಲಿಗೆಯಂತೆ ಮನೆಯೊಳಗೆ. ಇಲ್ಲಿ ಬುದ್ಧನಿಲ್ಲವೇ? ಕೆಲಸ ಸಿಗದ ವ್ಯಕ್ತಿ ಹಸಿವು ತಾಳಲಾರದೆ ರಕ್ತ ಮಾರಿ ಹೊಟ್ಟೆ ತುಂಬಿಸಿದ. ಕೆಲಸ ಸಿಗದ
ವ್ಯಕ್ತಿ ಹಸಿವು ತಾಳಲಾರದೆ ರಕ್ತ ಮಾರಿ ಹೊಟ್ಟೆ ತುಂಬಿಸಿದ. ಮತ್ತೆ ನಾಳೆ ಹಸಿದು ಸಾಯ್ತಾನೆ, ಹಸಿದರೂ ಸಾಯ್ತಾನೆ, ರಕ್ತ ಕೊಟ್ಟರೂ ಸಾಯ್ತಾನೆ. ಎಲ್ಲೆಂದರಲ್ಲಿ ಯುದ್ಧ, ಸಿಕ್ಕವರು ಕೂಲಿ ಕಾರ್ಮಿಕರು ರೈತರು. ಎಲ್ಲೆಂದರಲ್ಲಿ ಯುದ್ಧ, ಸಿಕ್ಕವರು ಕೂಲಿ ಕಾರ್ಮಿಕರು ರೈತರು. ಆದರೆ ಯೋಧ ದೇಶದ ರಕ್ಷಣೆಗೆ ರಕ್ತ ಹರಿಸುತ್ತಾನೆ. ಯೋಧ ದೇಶದ ರಕ್ಷಣೆಗೆ ರಕ್ತ ಹರಿಸುತ್ತಾನೆ. ಆ ರಕ್ಷಕರಿಗೆ ರೈತ ರಕ್ತ ಬಸಿಯುತ್ತಾನೆ. ಆ ರಕ್ಷಕರಿಗೆ ರೈತ ರಕ್ತ ಬಸಿಯುತ್ತಾನೆ. ಇಲ್ಲಿ ಬುದ್ಧನ ಹುಡುಕಲು ಸಾಧ್ಯವೇ? ಜೀವನದಲ್ಲಿ ಗೆದ್ದರೆ ಗೆಲ್ಲಬೇಕು, ಹೀಗೆ ಶಾಶ್ವತವಾಗಿ ಉಳಿಯುವಂತೆ. ಅದು ಹೇಗೆ? ದ್ವೇಷ ಅಸೂಯೆ ಮರೆತು ಪ್ರೀತಿ ಸಾಗರದಲ್ಲಿ ಬದುಕು ಬುದ್ಧನಂತೆ. ರೋಹಿಣಿ ನದಿ ಕಾಳಗದಿಂದ ಹೊರಬಂದು ರಕ್ತಪಾತವಿಲ್ಲದೆ ಯುದ್ಧ ಗೆದ್ದಂತೆ. ರೋಹಿಣಿ ನದಿ ಕಾಳಗದಿಂದ ಹೊರಬಂದು ರಕ್ತಪಾತವಿಲ್ಲದೆ ಯುದ್ಧ ಗೆದ್ದಂತೆ. ನನಗೆ ಅವಕಾಶ ಕೊಟ್ಟಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ನಮಸ್ಕಾರ. ಜೈ ಭೀಮ್, ನಮೋ ಬುದ್ಧಾಯ.